ಜನವರಿ 22ರಂದು ರಾಮಮಂದಿರ ಉದ್ಘಾಟನೆ ಹಿನ್ನೆಲೆ ಜನವರಿ 22ಕ್ಕೆ ಶಾಲಾ ಕಾಲೇಜು ರಜೆ ಘೋಷಣೆಗೆ ಒತ್ತಾಯ ಮಾಡಲಾಗಿದೆ. ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ. ಸರ್ಕಾರ ಘೋಷಣೆ ಮಾಡದೇ ಇದ್ರೆ ನೀವೇ ರಜೆ ಹಾಕಿ. ಗೋಕಾಕ್ ನಿವಾಸದಲ್ಲಿ ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೋಗುವವರು ಹೋಗ್ಲಿ, ಉಳಿದವರು ರಜೆ ಹಾಕಿ ಅಂತ ಶಾಸಕರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವತ್ತಿಗೂ ಸಹ ಅಂಗಡಿ ಮತ್ತು ಸ್ಕೂಲ್ ಸೇರಿ ಸ್ಕೂಲ್ ದಯವಿಟ್ಟು ನಾವು ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೀನಿ ಮತ್ತು ಸ್ಕೂಲ್ ಸುಟ್ಕೊಳ್ಬೇಕಂತ ಮನವಿ ಮಾಡ್ಕೋತೀನಿ. ಯಾಕಂದ್ರೆ ಇಡೀ ಜಗತ್ತಿನ ಒಂದು ಸ್ಕೂಲ್ ರಾಷ್ಟ್ರ ಅಂತ ಇಂಡೋನೇಷ್ಯಾ ಸುಟ್ಟಿ ಕೊಟ್ಟಾರೆ. ಇಂಡೋನೇಷ್ಯಾ ಸುಟ್ಟಿ ಮಾಡೋದು ರಾಮ ಮಂದಿರ ಅಂದರೆ ಉತ್ತರ ಪ್ರದೇಶದಲ್ಲಿ ಉತ್ತರ ಭಾರತದಲ್ಲಿ ಎಲ್ಲ ಘೋಷಣೆ ಎಲ್ಲ ಸ್ಕೂಲ್ ಸುಟ್ಟು ಕೊಡ್ತಾರೆ. ನಮ್ಮ ರಾಜ್ಯ ಸರ್ಕಾರ ಮನವಿ ಮಾಡ್ಕೋತೇವೆ ಮತ್ತು ಸ್ಕೂಲ್ ಸುಟ್ಟು ಕೊಡ್ಬೇಕಂತ ಮನವಿ ಮಾಡ್ಕೋತೇವೆ. ಅಕಸ್ಮಾತ್ ಸುಟ್ಟು ಕೊಡೋದ್ರೆ ಸ್ವಯಂಪ್ರೇರಿತವಾಗಿ ನಾವು ನಿವೃತ್ತ ವಿದ್ಯಾರ್ಥಿಗಳು ಸರ್ಕಾರ ಬಂದು ಮನವಿ ಮಾಡ್ಬೋದು. ಯಾರು ಬಂದ ಹೋಗ್ತ ಸ್ಕೂಲ್ ಹೋಗಲಿ, ನೀವು ಎಲ್ಲ ಮನವಿ ಮಾಡ್ಕೊರಿ. ರಾಮನ ವಿದ್ಯಾರ್ಥಿಗಳು ಕಾಲೇಜ್ ವಿದ್ಯಾರ್ಥಿಗಳು ಎಲ್ಲರೂ ನಮ್ಗೆ ಸರ್ಕಾರ ಕೊಟ್ಟು ಅವತ್ತು ಸರ್ಕಾರ ಕೊಡ್ಬೇಕು. ಮತ್ತು ಯಾರು ಸ್ಕೂಲ್ ಹತ್ರ ಹೋಗಲಿ ಅವ್ರು ಕೋರ್ಸ್ ಮಾಡಕ್ಕೆ ಹೋಗಿ. ಅವತ್ತು ಸ್ವಯಂಪ್ರೇರಿತವಾಗಿ ಸ್ಕೂಲ್ನ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಸರ್ಕಾರ ಕೊಡಿ ವಿದ್ಯಾರ್ಥಿಗಳು ಮೀಟಿಂಗ್. ದೇವರಿಗೆ 2 ಕೋಟಿ ಮೌಲ್ಯದ ವಜ್ರದ ಕಿರೀಟ ಅರ್ಪಣೆ ಮಾಡಲಾಗಿದೆ. ಮಾಜಿ ಪ್ರಧಾನಿ ದೇವೇಗೌಡರಿಂದ ದೇವರಿಗೆ ಕಾಣಿಕೆ ನೀಡಲಾಗಿದೆ. ಕುಣಿಗಲ್ ತಾಲೂಕಿನ ಅಂಗರಹಳ್ಳಿಯ ದೇವಸ್ಥಾನಕ್ಕೆ ಈಗ ಕಾಣಿಕೆಯನ್ನ ನೀಡಲಾಗಿದೆ. ಮಾಜಿ ಪ್ರಧಾನಿ ದೇವೇಗೌಡರು ಹರಕೆಯನ್ನ ಹೊತ್ಕೊಂಡಿದ್ರು. ಇದನ್ನ ಈಗ ಆ ಹರಕೆಯನ್ನ ತೀರಿಸಿದ್ದಾರೆ. ಕುಣಿಗಲ್ ತಾಲೂಕಿನ ಅಂಗರಹಳ್ಳಿಯ ದೇವಸ್ಥಾನಕ್ಕೆ ಈಗ ವಜ್ರದ ಕಿರೀಟ ಅರ್ಪಣೆ ಮಾಡಿದ್ದಾರೆ. ವಿದ್ಯಾ ಚೌಡೇಶ್ವರಿ ದೇವಿಗೆ ವಜ್ರದ ಕಿರೀಟವನ್ನ ಅರ್ಪಣೆ ಮಾಡಿದ್ದಾರೆ. ವಜ್ರ ಖಚಿತ ಕಿರೀಟ ಅರ್ಪಿಸಿದ್ದಾರೆ ದೇವೇಗೌಡರು. ದೇವಸ್ಥಾನದಲ್ಲಿ ದೇವೇಗೌಡರ ಕುಟುಂಬ ಹಾಜರಿತ್ತು. ಆ ಸಂದರ್ಭದಲ್ಲಿ ಈಗ ಕಿರೀಟವನ್ನು ಅರ್ಪಣೆ ಮಾಡಲಾಗಿದೆ. ಬರೋಬ್ಬರಿ ದೇವರಿಗೆ 2 ಕೋಟಿ ಮೌಲ್ಯದ ವಜ್ರದ ಕಿರೀಟವನ್ನು ಅರ್ಪಣೆ ಮಾಡಲಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ರೆ ದೇವೇಗೌಡರು ದರ್ಶನವನ್ನ ಪಡೆದು ಈಗ ದೇವಿಗೆ ವಜ್ರದ ಕಿರೀಟವನ್ನ ಅರ್ಪಣೆ ಮಾಡಿದ್ದಾರೆ. ವಜ್ರದ ಕಿರೀಟವನ್ನ ಅರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರೆಲ್ಲರೂ ಕೂಡ ಭಾಗಿಯಾಗಿದ್ರು, ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಕುಣಿಗಲ್ ತಾಲೂಕಿನ ಅಂಗರಹಳ್ಳಿಯ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಮ್ಮ ಹರಕೆಯನ್ನ ಪೂರ್ತಿ ಮಾಡಿದ್ದಾರೆ. ಕನ್ನಡಿಗರ ನೆಚ್ಚಿನ ನ್ಯೂಸ್ 18 ಕನ್ನಡ ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡೀಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.